ಗೈಸ್ 2020-21 ಅಲ್ಲಿ ಇನ್ನೂ ಒಂದು ಕ್ವೆಶ್ಚನ್ ಇದೆ ಇದು 14 ಮಾರ್ಕ್ಸ್ ಗೆ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಕೇಳಿದ್ದಾರೆ PQR ವರ್ಕಿಂಗ್ ಪಾರ್ಟ್ನರ್ಸ್ ಇನ್ ಎ ಫರ್ಮ್ ಶೇರಿಂಗ್ ಪ್ರಾಫಿಟ್ಸ್ ಲಾಸಸ್ 3:2:1 ಅಂಡ್ ದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗಿವನ್ ಆಸ್ ಅಂಡರ್ ಪರ್ಚೇಸಸ್ ಇಂಟರೆಸ್ಟ್ ಟು ಪಾರ್ಟ್ನರ್ಸ್ 20% ಟು ಬಿ 22% ಟು ಕ್ಯೂ 20% ಟು ಆರ್ ಸಿ 2022-20 ಕೊಟ್ಟಿದ್ದಾರೆ ಅಲ್ಲಿಗೆ ಇನ್ ಎಕ್ಸೆಸ್ ಆಫ್ 12% ಇನ್ ಅಡ್ಮಿಸಿಬಲ್ ಅಥವಾ ಡಿಸಲವರ್ ಆಗುತ್ತೆ ಮಿಸಲೇನಿಯಸ್ ಎಕ್ಸ್ಪೆನ್ಸಸ್ ಡಿಪ್ರಿಸಿಯೇಷನ್ ರೆಮ್ಯುನರೇಷನ್ ಟು ಡಿಪ್ರಿಸಿಯೇಷನ್ ರೆಮ್ಯುನರೇಷನ್ ಟು ಪಾರ್ಟ್ನರ್ಸ್ ಪಿ ಕ್ಯೂ ಆರ್ ಕೊಟ್ಟಿದ್ದಾರೆ ಫಸ್ಟ್ ಡಿಸಲವ್ ಮಾಡಬೇಕು ಕ್ರೆಡಿಟ್ ಸೈಡ್ ಅಲ್ಲಿ ಸೇಲ್ಸ್ ಕೊಟ್ಟಿದ್ದಾರೆ ತಗೋಬೇಡಿ ಎಲ್ ಟಿ ಸಿ ಜಿ ತಗೊಳ್ಬೇಕು ಇಂಟ್ರೆಸ್ಟ್ ಆನ್ ಡಿವೆಂಚರ್ಸ್ ತಗೊಳ್ಬೇಕು ಸನ್ರಿ ರೆಸಿಪ್ಟ್ಸ್ ತಗೊಳಕ್ ಹೋಗ್ಬೇಡಿ ಯಾಕೆಂದ್ರೆ ಅದು ಬಿಸ್ನೆಸ್ ಇನ್ಕಮ್ ಆಗುತ್ತೆ ಇನ್ನ ಅಡಿಷನಲ್ ಇನ್ಫಾರ್ಮೇಶನ್ ಅಲ್ಲಿ ಅಡ್ಮಿಸಬಲ್ ಡಿಪ್ರಿಸಿಯೇಷನ್ ಅಕಾರ್ಡಿಂಗ್ ಟು ಐ ಟಿ ಪ್ರೊವಿಷನ್ ಇಸ್ 96,000 ಅದನ್ನ ಅಲೋವಬಲ್ ಎಕ್ಸ್ಪೆನ್ಸಸ್ ಅಲ್ಲಿ ಮೈನಸ್ ಮಾಡಬೇಕು ಯಾಕೆಂದ್ರೆ ಡಿಪ್ರಿಸಿಯೇಷನ್ ಅಂತ 1,80,000 ಬುಕ್ ಅಲ್ಲಿ ತೋರಿಸಿದ್ದಾನೆ ರೂಲ್ಸ್ ಪ್ರಕಾರ ಐ ಟಿ ರೂಲ್ಸ್ ಪ್ರಕಾರ ಅದು 96,000 ಆಗಬೇಕಾಗಿತ್ತು Miscellaneous expenses include 82,000 inadmissible, 60,000 rupees donation to given to approved charitable trust ಅಂತ ಇದೆ ಇವೆರಡೂ ಕೂಡ ಇನ್ಅಡ್ಮಿಸಿಬಲ್ ಆಗುತ್ತೆ ಇಷ್ಟೇ ಕಂಪ್ಯೂಟ್ ಟೋಟಲ್ ಇನ್ಕಮ್ ಅಂಡ್ ಟ್ಯಾಕ್ಸ್ ಲಯಬಿಲಿಟಿ ಆಫ್ ಅ ಪಾರ್ಟ್ನರ್ಶಿಪ್ ಫರ್ಮ್ ಅಂತ ಹೇಳಿದ್ದಾರೆ ಮಾಡೋಣ ಈಗ ಫಸ್ಟ್ ನೆಟ್ ಪ್ರಾಫಿಟ್ 2,56,000 ಇದೆ ನೆಟ್ ಪ್ರಾಫಿಟ್ ಈಸ್ 2,56,000 ಇದರಲ್ಲಿ ಏನೇನ್ ಇನ್ಅಡ್ಮಿಸಿಬಲ್ ಆಗುತ್ತೆ ಅಂದ್ರೆ ಫಸ್ಟ್ ಅಡ್ಜಸ್ಟ್ಮೆಂಟ್ ಅಲ್ಲಿ ತಗೋಣ ಮಿಸಲೇನಿಯಸ್ ಎಕ್ಸ್ಪೆನ್ಸಸ್ ಅಲ್ಲಿ 82,000 ಇನ್ಅಡ್ಮಿಸಿಬಲ್ ಅಂತ ಹೇಳ್ತಾ ಇದ್ದಾರೆ ಎರಡನೇದು ಡೊನೇಷನ್ಸ್ ಕೊಟ್ಟಿದ್ದಾನೆ ಡೊನೇಷನ್ಸ್ ಟು ಟ್ರಸ್ಟ್ ಒಂದು ಯಾವ್ದೋ ಪ್ರೈವೇಟ್ ಟ್ರಸ್ಟ್ ಅದು ಅಪ್ರೂವ್ಡ್ ಆಗಿದೆ ಅದಕ್ಕೆ 60,000 ಕೊಟ್ಟಿದ್ದಾರೆ ಇನ್ನ ಅಡ್ಮಿಸಿಬಲ್ ಡಿಪ್ರಿಸಿಯೇಷನ್ ಆಸ್ ಪರ್ ಐ ಟಿ ರೂಲ್ಸ್ ಇದೆ ಸೊ ಡಿಪ್ರಿಸಿಯೇಷನ್ ಆಸ್ ಪರ್ ಐ ಟಿ ರೂಲ್ಸ್ 96,000 ರುಪೀಸ್ ಇದೆ ಅಲ್ಲಿಗೆ ಅಡ್ಜಸ್ಟ್ಮೆಂಟ್ಸ್ ಕಂಪ್ಲೀಟ್ ಮುಗ್ದೋಯ್ತು ಇನ್ನೇನು ಮುಟ್ಟೋ ಆಗಿಲ್ಲ ಈಗ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಡೆಬಿಟ್ ಸೈಡ್ ಅಲ್ಲಿ ಒಂದೊಂದೇ ಬರೋಣ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ನೋಡಿ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ಗೆ ಪಿ ಪಾರ್ಟ್ನರ್ಗೆ ಟೋಟಲ್ ಇಂಟ್ರೆಸ್ಟ್ 30,000 ರುಪೀಸ್ ಕೊಟ್ಟಿದ್ದಾರೆ ಇದು 20% ಗೆ ನಾವು 20-12 ಅಂದ್ರೆ 8% ಎಷ್ಟ್ ಆಗುತ್ತೆ ಅಂತ ನೋಡ್ಬೇಕು ಪಾರ್ಟ್ನರ್ ಕ್ಯೂಗೆ ಟೋಟಲ್ 2,20,000 ರುಪೀಸ್ ಇಂಟ್ರೆಸ್ಟ್ ಕೊಟ್ಟಿದ್ದಾರೆ ಇದು 22% ಗೆ 22-12 ಅಂದ್ರೆ 10% ಎಷ್ಟ್ ಆಗುತ್ತೆ ಆರ್ಗೆ ಟೋಟಲ್ ಇಂಟ್ರೆಸ್ಟ್ 70,000 ಕೊಟ್ಟಿದ್ದಾರೆ ಇದು 20% ಗೆ ನಾವು 20-12 ಅಂದ್ರೆ 8% ಎಷ್ಟ್ ಆಗುತ್ತೆ ಇದು ಕ್ಯಾಲ್ಕುಲೇಟ್ ಮಾಡಬೇಕು ಇದನ್ನ ಮಾಡ ನೆಕ್ಸ್ಟ್ ಡಿಪ್ರಿಸಿಯೇಷನ್ ಆಸ್ ಪರ್ ಐ ಟಿ ರೂಲ್ಸ್ ಅಲ್ಲ ಬುಕ್ ಡಿಪ್ರಿಸಿಯೇಷನ್ ಆಸ್ ಪರ್ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 1,80,000 ರುಪೀಸ್ ಕೊಟ್ಟಿದ್ದಾರೆ ಹಾಗೆ ಐದನೇ ಪಾಯಿಂಟ್ ಲಾಸ್ಟ್ ಪಾಯಿಂಟ್ ಪಾರ್ಟ್ನರ್ಸ್ ರೆಮ್ಯುನರೇಷನ್ ಕೊಟ್ಟಿದ್ದಾರೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪಿಗೆ 1,02,000 ಕ್ಯೂಗೆ 60,000 ಆರ್ಗೆ 72,000 ಕೊಟ್ಟಿದ್ದಾರೆ ಈ ಮೂರನ್ನು ಟೋಟಲ್ ಮಾಡಿದ್ರೆ 1,02,1,62,1,02,32,2,34,000 ಆಗುತ್ತೆ ಇದು ಆಕ್ಚುಲ್ ಆಗಿ ಅವ್ರು ಕೊಟ್ಟಿರೋ ರೆಮ್ಯುನರೇಷನ್ ಇನ್ನೇನು ಇಲ್ಲ ಕ್ರೆಡಿಟ್ ಸೈಡ್ ಅಲ್ಲಿ ನೋಡೋದಾದ್ರೆ ಎಲ್ಟಿಸಿಜಿ ಇದೆ ಎಲ್ಟಿಸಿಜಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ 4,90,000 ರುಪೀಸ್ ಇದೆ ಹಾಗೆ ಇಂಟ್ರೆಸ್ಟ್ ಆನ್ ಡಿವೆಂಚರ್ಸ್ ಇದೆ ಇಂಟ್ರೆಸ್ಟ್ ಆನ್ ಡಿವೆಂಚರ್ಸ್ ಬಂದು 40,000 ಇದೆ ಇಷ್ಟು ನಮಗೆ ಇಂಪ್ಯಾಕ್ಟ್ ಆಗ್ತದೆ ಇದನ್ನೆಲ್ಲ ಅಡ್ಜಸ್ಟ್ ಮಾಡಿದ್ರೆ ನಮಗೆ ಬುಕ್ ಪ್ರಾಫಿಟ್ ಬರುತ್ತೆ ಈಗ ಬುಕ್ ಪ್ರಾಫಿಟ್ ಎಷ್ಟು ಬರುತ್ತೆ ಅಂತ ನೋಡೋದಕ್ಕೆ ಮುಂಚೆ ಈ ಕ್ಯಾಲ್ಕುಲೇಷನ್ಸ್ ಮಾಡಿ ಹೆಂಗ್ ಮಾಡೋದು ಅಂದ್ರೆ ನೋಡಿ 30,000 ಈಸ್ ಫಾರ್ 20 ವಾಟ್ ಈಸ್ ಫಾರ್ 8 12,000 ರುಪೀಸ್ ಇಲ್ಲಿ ಇಂಟ್ರೆಸ್ಟ್ ಬರುತ್ತೆ
ಇದು ಹನ್ನೊಂದು ಹತ್ತು ಒಂದು ಲಕ್ಷ ರೂಪಾಯಿ ಬರುತ್ತೆ. ಬೇಕಾದ್ರೆ ಇನ್ನೊಂದ್ಸರಿ ನೋಡೋಣ. 2,20,000 ಡಿವೈಡೆಡ್ ಬೈ 22 ಇಂಟು 10 1 ಲ್ಯಾಕ್ ಮತ್ತೆ 70,000 ಡಿವೈಡೆಡ್ ಬೈ 20 ವಾಟ್ ಈಸ್ ಫಾರ್ 8 ಈಸ್ 28,000. ಅಲ್ಲಿಗೆ ಟೋಟಲ್ ನಿಮಗೆ 1,40,000 ರುಪೀಸ್ ಡಿಸಲೌಡ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಆಗುತ್ತೆ. ಈಗ ಇಷ್ಟು ಎಕ್ಸ್ಪೆನ್ಸಸ್ ನ ಆಡ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡೋಣ. 4, 6, 11, 15, 21, 29, 29, 4, 5, 6 6,96,000 15, 9,52. ಇದನ್ನ ಮಾಡಿದ್ರೆ 6, 13, 22, 62 ಅಲ್ಲಿಗೆ ಬುಕ್ ಪ್ರಾಫಿಟ್ ಬಂತು 3,26,000 ಆಗುತ್ತೆ. ಸೊ ಬುಕ್ ಪ್ರಾಫಿಟ್ 3,26,000 ಬಂತು. ಈಗ ಆಕ್ಚುಯಲ್ ರೆಮ್ಯುನರೇಷನ್ ಬಂತು. ಪಾರ್ಟ್ನರ್ಸ್ ರೆಮ್ಯುನರೇಷನ್ ಆಕ್ಚುಯಲ್ 2,34,000 ಇದೆ. ನೋಡಿ ಬುಕ್ ಪ್ರಾಫಿಟ್ ಬರೀ 3,26,000 ಬಂದಿದೆ. ಅದಕ್ಕೆ ಫಸ್ಟ್ 3 ಲಕ್ಷ ಮೇಲೆ 90%, 2,70,000 ಇನ್ನ 26,000 ಮೇಲೆ ಎಷ್ಟು ಬರುತ್ತೆ ಅಂತ ನೋಡೋಣ. 26,000 ಮೇಲೆ 60%, 15,600 ಬರುತ್ತೆ. ಅಲ್ಲಿಗೆ ಟೋಟಲ್ 2,85,600. ಇವೆರಡರಲ್ಲಿ ಯಾವ್ದಪ್ಪ ಕಡಿಮೆ ಇದೆ ಅಂದ್ರೆ 2,34,000 ಕಡಿಮೆ ಇದೆ. ಅಲ್ಲಿಗೆ 2,34,000 ಹಾಕ್ಬಿಡಿ. ಇನ್ಕಮ್ ಫ್ರಮ್ ಬಿಸ್ನೆಸ್ ಬಂದು 92,000 ರುಪೀಸ್ ಬರುತ್ತೆ. ಸೊ ಅಲ್ಲಿಗೆ ಇನ್ಕಮ್ ಫ್ರಮ್ ಬಿಸ್ನೆಸ್ ಬಂದು 92,000. ಇದರಲ್ಲಿ ಏನೇನ್ ಇನ್ಕಮ್ಸ್ ಇದೆ ಅಂದ್ರೆ ಇಲ್ಲಿ ನೋಡಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಎಷ್ಟಿದೆಯಪ್ಪ ಅಂದ್ರೆ 4,90,000 ಇದೆ. ಹಾಗೆ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಲ್ಲಿ ಇಂಟ್ರೆಸ್ಟ್ ಆನ್ ಡಿಬೆಂಚರ್ಸ್ ಒಟ್ಟು 40,000 ಇದೆ. ಅಲ್ಲಿ ಟೋಟಲ್ ಗ್ರಾಸ್ ಟೋಟಲ್ ಇನ್ಕಮ್ 6,22,000 ಆಗುತ್ತೆ. 6,22,000. ಈಗ ಡಿಡಕ್ಷನ್ ಅಂಡರ್ ಸೆಕ್ಷನ್ 80s ಅಲ್ಲಿ ನಮ್ಗೆ 80G ಬರ್ತಾ ಇದೆ. ನೋಡಿ ಇಲ್ಲಿ ಡೊನೇಷನ್ಸ್ ಟು ಅಪ್ರೂವ್ಡ್ ಚಾರಿಟೇಬಲ್ ಟ್ರಸ್ಟ್ ಅಥವಾ ಇನ್ಸ್ಟಿಟ್ಯೂಷನ್ 60,000 ಇದೆ. ಸೇ ಯಾವುದೇ ಟ್ರಸ್ಟ್ ಅಲ್ಲಿ ಯಾವುದೇ ಒಂದು ಚಾರಿಟೇಬಲ್ ಅಪ್ರೂವ್ಡ್ ಆದ್ರೆ 50% ಡಿಡಕ್ಷನ್ ಸಿಗುತ್ತೆ. ಸೊ ಹಾಗಾದ್ರೆ 60,000 ರುಪೀಸ್ ಮೇಲೆ 50% 30,000 ರುಪೀಸ್ ಅಷ್ಟು ಡಿಡಕ್ಷನ್ ಸಿಗುತ್ತೆ. ಸೊ ಈಗ ನಮಗೆ ಎಷ್ಟು ಬರುತ್ತಪ್ಪ ಅಂದ್ರೆ 5,92,000 ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ಈಗ ಟ್ಯಾಕ್ಸ್ ಲಯಬಿಲಿಟಿ ಮಾಡಬೇಕು. ಟ್ಯಾಕ್ಸ್ ಲಯಬಿಲಿಟಿ ಮಾಡಬೇಕಾದ್ರೆ ಆನ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೆ ಒಟ್ಟು 4,90,000 ಇದೆ. ಇದರ ಮೇಲೆ 15% ಬ್ಯಾಲೆನ್ಸ್ ಅಮೌಂಟ್. ಬ್ಯಾಲೆನ್ಸ್ ಅಂದ್ರೆ 5,92,000 4,90,000 ಹೋದ್ರೆ ಇನ್ನೆಷ್ಟು ಬರುತ್ತಪ್ಪ ಅಂದ್ರೆ 1,02,000 ಬರುತ್ತೆ. ಇದ್ರ ಮೇಲೆ 30% ಆಗ್ತದೆ. ಇದು 20% ಸಾರಿ, ಇದು 30%, ಇದು 49 ಅಂದ್ರೆ 98,000 ಇದು ಬರುತ್ತೆ. ಇದು 36,000 ಬರುತ್ತೆ. ಸೊ ಸರ್ಚಾರ್ಜ್ ಏನೂ ಇಲ್ಲ. ಅಲ್ಲಿಗೆ ಟೋಟಲ್ 1,34,000 1,34,000 ಮೇಲೆ 4% ಸೆಸ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡೋಣ. 1,34,000 × 4% 5,360. ಅಲ್ಲಿಗೆ 1,39,360 ಟ್ಯಾಕ್ಸ್ ಲಯಬಿಲಿಟಿ ಆಗುತ್ತೆ. ನೋಡಿ ಸರ್, ಇಷ್ಟಕ್ಕೆ 14 ಮಾರ್ಕ್ಸ್ ಬರ್ತದೆ. ಇದು 2021 ಕ್ವೆಶ್ಚನ್ ಪೇಪರ್.